ಆರಾಮ ನಿಮ್ಗೂ. ಇವತ್ತಿಗೆ 3 ದಿವಸ ಆಯಿತು ಈ ಜಾಗದಲ್ಲಿ. ಒಂದು 4 ಹುಡುಗರು ಬಂದರು ಮುಳುಗಲಿಗೆ ಸ್ನಾನ ಮಾಡಲಿಕ್ಕೆ ಅಂತೇಳಿ. ಆದರೆ ಅವರ ಕುತ್ತಿಗೆಯಲ್ಲಿದ್ದ ಒಂದು ಸುಮಾರು ಒಂದು 5 ಪೌನ್ ಗ್ರಾಮಿಂದು 5 ಪೌನ್ದು ಚಿನ್ನ, ಸುಮಾರು 5 ತಲೆ ಚಿನ್ನ ಕುತ್ತಿಗೆಯಿಂದ ಹೋಯಿತು. ಆದರೆ ಅವ್ರ ಮನೆಯಲ್ಲಿ ತುಂಬ ಬೈದರು. ಆದರೆ ಹುಡುಗ ಬಂದು ನನಗೆ ಹೇಳಿದ, ಒಂದು ಹುಡುಕಿ ಕೊಡಿ ಅಂತೆ, ಯಾಕೆಂದ್ರೆ ತುಂಬ ಕಷ್ಟಪಟ್ಟು ಮಗನಿಗೆ ಮಾಡಿದ್ದಾರೆ. ಆದರೆ ಇವತ್ತು ಬಂದಿದ್ದೀನಿ, ಬಂದೀಗ ಹುಡುಕಿ ಸುಮಾರು 1/2 ಗಂಟೆ ನೋಡುವಾಗ ಸುಮಾರು ಒಂದು 30 ಅಡಿ ಆಳದಲ್ಲಿ ಅವ್ರ ಚಿನ್ನ ಸರ ಸಿಕ್ಕಿ. ಸುಮಾರು ಒಂದು 4 ಪೌನ್ ಗ್ರಾಮ್ ಆಗ್ಬೋದು. ಈ ಚಿಕ್ಕದೊಂದು ಚಿನ್ನ ಸಿಕ್ಕಿದೆ. ತುಂಬ ಕಷ್ಟಪಟ್ಟಿರ್ಬೋದು, ತಂದೆ ತಾಯಿಗೆ ಸಹ ಅವನಿಗೆ ಬೈದಿರ್ಬೋದು. ಆದರೆ ಇನ್ನಾದರೂ ತುಂಬ ಜಾಗರೂಕತೆಯಿಂದ ಇಂಥ ಚಿನ್ನ ಎಲ್ಲ ಹಾಕ್ಕೊಂಡು ಈಜಲಿಕ್ಕೆಲ್ಲ ಹೋಗಬಾರ್ದು. ಮತ್ತು ಮಕ್ಕಳು ಯಾರು ಸಹ ಇಂಥ ನೀರಿಗೆ ಸೆಲ್ಫಿ ಹಾಗೂ ರೀಲ್ಸ್ ಹುಚ್ಚಿಗೆ ಯಾರು ಬರಬಾರ್ದು. ಯಾಕೆಂದರೆ ತುಂಬ ಅಮೂಲ್ಯವಾದ ಪ್ರಾಣ ಇಂಥ. ನಿಮ್ಮ ಚಿನ್ನ ಇದ್ದರೂ ಸಹ ನೀವು ಮನೇಲಿಟ್ಟು ಮೇಲ್ಗಡೆ ಹೇಳಿ ಬರಬೇಕು, ತುಂಬ ಜಾಗೃತೆಯಿಂದಿರಿ ಅಂತ ಹೇಳ್ತಾ ಈ ಚಿನ್ನವನ್ನು ಈಗ ಆ ವರಸುದಾರಿಗೆ ಒಪ್ಪಿಸ್ತಾ ಇದ್ದೇನೆ. ಸುಮಾರು ಒಂದು 3 ಲಕ್ಷ ರೂಪಾಯಿದ ಚಿನ್ನ ಏನೋ ಏನೋ ಈಜಲಿಕ್ಕೆ ಹೋಗಿ ಕಳೆದು ಹೋಗಿದೆ. ಇವತ್ತಿಗೆ 3 ದಿವಸ ಆಯಿತು ಪ್ರಯತ್ನ ಪಟ್ಟರು ಸಿಕ್ಕಿಲ್ಲ. ಆದರೆ ಅವರ ಮನೆಯಲ್ಲಿ ತುಂಬ ಹೇಳ್ತಿದ್ದು ಕಷ್ಟಪಟ್ಟು ಮಾಡಿದ ಮಗನಿಗೋಸ್ಕರ. ಆ ಮಗ ಎಲ್ಲ ಕಳ್ಕೊಂಡಿದ್ದಾನೆ. ಆದರೆ ಇಂಥ ಈ ಚಿನ್ನ ಎಲ್ಲ ಹಾಕ್ಕೊಂಡು ಈ ಇಂಥ ನೀರಿಗೆಲ್ಲ ಯಾರು ಬರಬಾರ್ದು. ಬರುವಾಗ ಸಹ ನಿಮ್ಮ ಜೊತೆಗೆ 4 ಜನಕ್ಕೆ ದೊಡ್ಡವ್ರಿಗೆ ಹೇಳಿ ನೀರಿಗೆ ಬನ್ನಿ. ಯಾಕೆಂದರೆ ಈಗಾಗಲೇ ಕೆಲವು ಪ್ರಾಣಹಾನಿ ಆಗಿದೆ ಈ ಮೋಜು ಮಸ್ತಿಯಲ್ಲಿ. ಯಾರು ಸಹ ಮಕ್ಕಳು ಇಲ್ಲಿ ಬಂದು ನೀರಲ್ಲಿ ಆಡಬಾರ್ದು, ತಮ್ಮ ಅಮೂಲ್ಯವಾದ ಪ್ರಾಣವನ್ನು ಉಳಿಸ್ಕೊಳ್ಬೇಕಂತ ನಿಮ್ಮೆಲ್ಲರ ಹತ್ರ ನಾನು ಕೈಮುಗಿದು ಹೇಳ್ತಾ ಇದ್ದೀನಿ.